ಹೊಸಕೋಟೆ ಉಪಚುನಾವಣೆ ಕಣ ರಂಗೇರಿದ್ದು ಇದು ಶರತ್ ಬಚ್ಚೇಗೌಡ ಪರ ತಾಯಿ ಉಮಾ ಬಚ್ಚೇಗೌಡ ಪ್ರಚಾರ ಆರಂಭಿಸಿದ್ದಾರೆ. ಹೊಸಕೋಟೆ ತಾಲೂಕಿನ ಕೊಳತ್ತೂರಿನಲ್ಲಿ ಪ್ರಚಾರ ನಡೆಸಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಸಂಸದ ಬಚ್ಚೇಗೌಡರು ಪ್ರಚಾರಕ್ಕೆ ಬರಲು ಸಾಧ್ಯವಿಲ್ಲ, ಹೀಗಾಗಿ ನಾನು ಬಂದಿದ್ದೇನೆ. ಮಗನ ಪರವಾಗಿ ನಾಮಪತ್ರ ಸಲ್ಲಿಕೆಯಲ್ಲೂ ಕೂಡ ಭಾಗವಹಿಸಿದ್ದೆ, ಇದೀಗ ಪ್ರಚಾರದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಶರತ್ ನಿಮ್ಮನೆ ಮಗ, ಅವನು ಎಲ್ಲವನ್ನ ಬಿಟ್ಟು ಹೊಸಕೋಟೆಯಲ್ಲಿ ಗೆಲ್ಲಲೇಬೇಕು ಅಂತ ಬಂದಿದ್ದಾನೆ. ನನ್ನ ಮಗ ಗೆದ್ದೇ ಗೆಲ್ತಾನೆ, ತಾಲೂಕಿನಾದ್ಯಂತ ನಾನು ಪ್ರಚಾರ ಮಾಡ್ತೇನೆ. ತಂದೆ ಮಕ್ಕಳ ಸಂಬಂಧ ಹಾಗೆ ಇರುತ್ತೆ, ರಾಜಕೀಯ ಬೇರೆ ಬೇರೆ, ಅವರವರ ನಿರ್ಧಾರಕ್ಕೆ ಬಿಟ್ಟಿದ್ದು ಎಂದ್ರು. ಬಚ್ಚೇಗೌಡರು ಬೆಂಗಳೂರಿನಲ್ಲೇ ಇದ್ದಾರೆ, ಅವರಿಗೆ ಆರೋಗ್ಯ ಸರಿಯಿಲ್ಲ, ಡಾಕ್ಟರ್ಗಳು ವಿಶ್ರಾಂತಿ ಪಡೆಯಲು ತಿಳಿಸಿದ್ದು ಮನೆಯಲ್ಲಿಯೇ ಇದ್ದಾರೆ. ಎಂಟಿಬಿ ಪರ ಪ್ರಚಾರಕ್ಕೆ ಬರುವುದು ಬಿಡೋದು ಬಚ್ಚೇಗೌಡರಿಗೆ ಬಿಟ್ಟಿದ್ದು ಅಂತ ಪತ್ನಿ ಉಮಾ ಬಚ್ಚೇಗೌಡ ತಿಳಿಸಿದ್ದಾರೆ. ನನ್ನ ಮಗ ಶರತ್ ಕುಮಾರ್ ಬಚ್ಚೇಗೌಡ ಸ್ವಾಭಿಮಾನಿ ಅಂತೇಳಿ ನಿಂತಿದ್ದಾನೆ ಎಲೆಕ್ಷನ್ಗೆ. ದಯವಿಟ್ಟು ಅವ್ರ ತಂದೆ ಬರಕ್ಕೆ ಆಗದೇ ಇರೋದ್ರಿಂದ ನಾ ಬಂದಿದ್ದೀನಿ. ಇಲ್ಲಿರೋರೆಲ್ಲ ಅವ್ರ ತಂದೆ ತಾಯಿ ಅಂತ ತಿಳ್ಕೊಳ್ಳಿ, ಅವನ್ನ ಈ ಸರ್ತಿ ಗೆಲ್ಲಿಸಿ ಅವನಿಗೆ ಮುಂದಿನ ಒಳ್ಳೆ ಫ್ಯೂಚರ್ ತೋರಿಸಿ ಅಂತ ಕೇಳ್ಕೊತೀನಿ. ಎಲೆಕ್ಷನ್ಗೆ ನಮ್ಮ ಬಚ್ಚೇಗೌಡರು ಸ್ಪಂದರಾದಂಥ ಸನ್ಮಾನ್ಯ ಶರತ್ ಬಚ್ಚೇಗೌಡರು ಈ ದಿವಸ ಡಿಸೆಂಬರ್ 5 ಎಲೆಕ್ಷನ್ಗಾಗಿ ಇವತ್ತು ನಿಂತಿರೋ ಪ್ರಯುಕ್ತ ಅವ್ರ ತಾಯಿಯವರಾದಂಥ ಉಮಾಕ್ಷನವ್ರು ಬಂದವರೆ, ಅವ್ರಿಗೂ ನಾವು ಧನ್ಯವಾದಗಳು ಒಪ್ಪಿಸ್ತೀರಿ. ಈಗ ಇಲ್ಲಿ ಬಂದಿರತಕ್ಕಂಥ ಮಹಿಳೆಯರು ಎಲ್ರಿಗೂ, ನಮ್ಮ ಗ್ರಾಮಸ್ಥರಿಗೂ ನಾವು ಉತ್ಪೂರ್ತವಾಗಿ ಸ್ವಾಗತ ಮಾಡ್ತಾ ಇದ್ದೀರಿ. ಈ ದಿವಸ ನಾವು ಶರತ್ನ ನಾವು ಕನಿಷ್ಠ 25,000 ಓಟ್ನಲ್ಲಿ ಗೆಲ್ಸ್ಕೊಡ್ಬೇಕು ಅಂತ ನಮ್ಮ ಆಸೆ ಇದೆ, ಗೆಲ್ಸೇ ಗೆಲ್ಸ್ತೀರಿ. ನೀವು ಈ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ, ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.